ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಇಷ್ಟು ವಿಕೃತನಾಗಿ ಬೆಳೆಯೋದಕ್ಕೆ ಕಾರಣವೇನು? ಹೈಫೈ ಲೈಫ್ನಲ್ಲೇ ಹುಟ್ಟಿ ಬೆಳೆದ್ರು ಪ್ರಜ್ವಲ್ ರೇವಣ್ಣ. ಹುಟ್ಟುತ್ತಲೇ ಚಿನ್ನದ ಸ್ಪೂನ್ ಅನ್ನ ಹಿಡಿದುಕೊಂಡು ಹುಟ್ಟಿದ್ರು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ 6 ವರ್ಷದವನಾಗಿದ್ದಾಗ ತಾತ ದೇವೇಗೌಡರು ಪ್ರಧಾನಿಯಾಗಿದ್ರು. ಪ್ರಧಾನಿಗಳ ಮೊಮ್ಮಗನೆಂಬ ಅಮಲು ಆಗಲೇ ಪ್ರಜ್ವಲ್ ರೇವಣ್ಣರಿಗಿತ್ತು. ಸಾಮಾನ್ಯನಂತೆ ಹುಟ್ಟಲಿಲ್ಲ ಪ್ರಜ್ವಲ್ ರೇವಣ್ಣ. ಹೈಫೈ ಲೈಫ್ನಲ್ಲೇ ಹುಟ್ಟಿ ಬೆಳೆದ್ರು ಪ್ರಜ್ವಲ್ ರೇವಣ್ಣ. ಆಡಂಬರದ ವಾತಾವರಣದಿಂದಲೇ ಹುಟ್ಟಿ ಬೆಳೆದಿದ್ರು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ಗೆ 6 ವರ್ಷದವನಾಗಿದ್ದಾಗಲೇ ತಾತ ದೇವೇಗೌಡರು ಪ್ರಧಾನಿಯಾಗಿದ್ರು. ಪ್ರಧಾನಿಗಳ ಮೊಮ್ಮಗನೆಂಬ ಅಮಲು ಆಗಲೇ ಪ್ರಜ್ವಲ್ನ ನೆತ್ತಿಗೇರಿತ್ತು. ನಾನು ನನ್ನ ನಿಮ್ಮಂತೆ ಸಾಧಾರಣ ಕುಟುಂಬದಲ್ಲಿ ಹುಟ್ಟಿದವರಲ್ಲ. ಇವರು ಹೈಫೈ ಲೈಫ್ನಲ್ಲೇ ಹುಟ್ಟಿ ಬೆಳೆದಂತಹ ಪ್ರಜ್ವಲ್ ರೇವಣ್ಣ. ಅವರಿಗೆ 6 ವರ್ಷ ಆಗಿದ್ದಾಗ ಅವರ ತಾತ ದೇವೇಗೌಡರು ಪ್ರಧಾನಿಯಾಗಿದ್ರು. ಪ್ರಧಾನಿಗಳ ಮೊಮ್ಮಗನೆಂಬ ಅಮಲು ಆಗಲೇ ಪ್ರಜ್ವಲ್ ನೆತ್ತಿಗೇರಿತ್ತು. ಪ್ರಜ್ವಲ್ ಚಿಕ್ಕವನಿದ್ದಾಗಲೇ ಚಿಕ್ಕಪ್ಪ ಹೆಚ್ ಡಿ ಕುಮಾರಸ್ವಾಮಿ ಸಿಎಂ ಆಗಿದ್ರು. ಪ್ರಜ್ವಲ್ ಕಣ್ಣು ತೆರೆಯುವ ಮುನ್ನವೇ ತಂದೆ ರೇವಣ್ಣ ಶಾಸಕ ಸಚಿವನಾಗಿದ್ರು. ಚಿನ್ನದ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಬೆಳೆದಿದ್ದಾರೆ ಪ್ರಜ್ವಲ್ ರೇವಣ್ಣ. ಕುಟುಂಬದಲ್ಲಿ ಎಲ್ಲರೂ ಪ್ರಭಾವಿ ರಾಜಕಾರಣಿಗಳಾಗಿದ್ದು ಪ್ರಜ್ವಲ್ಗೆ ಇನ್ನಷ್ಟು ಬಲ ಹೆಚ್ಚು ಮಾಡಿತು. ಅಲ್ಲಿ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಹೇಳಿಕೊಡೋದಕ್ಕೆ ಹಿರಿಯರು ಇಲ್ಲದೆ ಹೋದ್ರು ಆ ಕುಟುಂಬಕ್ಕೆ. ಪ್ರಜ್ವಲ್ ರೇವಣ್ಣ ಏನು ಮಾಡಿದ್ರು ಇಡೀ ಕುಟುಂಬದಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ತಾಯಿ ಭವಾನಿ ರೇವಣ್ಣ ಕೂಡ ಮಗನ ವಿಕೃತ ಕೆಲಸಗಳಿಗೆ ಅಂಕುಶ ಹಾಕಲೇ ಇಲ್ಲ, ಅಂದರೆ ಕಡಿವಾಣ ಹಾಕಲಿಲ್ಲ ಅಂತ. ಮಗ ಇದು ಕೆಟ್ಟ ಕೆಲಸ ಕಣೋ ಅಂತ ತಿದ್ದಿ ಹೇಳೋದಕ್ಕೆ ಅಲ್ಲಿ ಅಮ್ಮ ಇಲ್ಲವಾಗಿ ಹೋದ್ರ ಎನ್ನುವಂತಹದ್ದು. ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪ್ರಜ್ವಲ್ ರೇವಣ್ಣ ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ್ರು. ಪ್ರಜ್ವಲ್ ಕೆಟ್ಟ ಚಟಕ್ಕೆ ಆಸ್ಟ್ರೇಲಿಯಾವೇ ರಾಜಧಾನಿಯಾಗಿತ್ತು. ಭಾರತ ಬಿಟ್ಟು ದೂರದ ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋದರು. ಅಲ್ಲಿ ಏಕಾಂಗಿಯಾಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ರು. ಅಲ್ಲಿನ ಕೆಟ್ಟ ವಾತಾವರಣಕ್ಕೆ ಹೊಂದಿಕೊಂಡ್ರು. ಅವರ ಬಳಗವೂ ಕೂಡ ಕೆಟ್ಟು ಕೆರ ಹಿಡಿದು ಹೋಗಿತ್ತು. ಆ ಬಳಗದಿಂದಲೇ ಸ್ನೇಹವನ್ನು ಗಳಿಸಿಕೊಂಡ್ರು. ಅದಾದ ನಂತರ ಆಸ್ಟ್ರೇಲಿಯಾದಲ್ಲಿ ಕೇಳೋದಕ್ಕೆ ತಂದೆ ಇಲ್ಲ, ಮಾತನಾಡೋದಕ್ಕೆ ತಾಯಿ ಇಲ್ಲ, ನೋಡೋದಕ್ಕೆ ಬಂಧು ಬಳಗವಿಲ್ಲ. ತಾನಾಡಿದ್ದೇ ಆಟ, ತಾನಿಟ್ಟ ಹೆಜ್ಜೆಯೇ ಅಥವಾ ಆ ದಾರಿಯನ್ನೇ ಮಾಡಿಕೊಂಡು ಅವರು ಅಲ್ಲಿ ಮುನ್ನುಗ್ತಾ ಸಾಗಿದ್ರು. ತಾಯಿ ಭವಾನಿ ರೇವಣ್ಣ ಕೂಡ ಮಗನ ವಿಕೃತ ಕೆಲಸಗಳಿಗೆ ಅಂಕುಶ ಹಾಕಲೇ ಇಲ್ಲ. ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬಂದ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ಕೆಟ್ಟ ಚಟಕ್ಕೆ ಆಸ್ಟ್ರೇಲಿಯಾವೇ ರಾಜಧಾನಿಯಾಗಿತ್ತು. ಆಸ್ಟ್ರೇಲಿಯಾದಲ್ಲಿನ ಕೆಲ ಕೆಟ್ಟವರ ಸಂಘ ಮಾಡಿದ್ದ ಪ್ರಜ್ವಲ್ ರೇವಣ್ಣ.